ನಮಸ್ಕಾರ ಗುರುವೇ, ವೆಲ್ಕಮ್ ಬ್ಯಾಕ್ ಟು ಚುರುಮುರಿ ಸುನಿಲ್ ಯೂಟ್ಯೂಬ್ ಚಾನಲ್. ನಾನಿವತ್ತು ನಿಮ್ಮನ್ನ ಉದಯಪುರ ಸಿಟಿ ರೌಂಡ್ ಓಡಿಸೋಣ ಅಂತ ಬಂದಿದ್ದೀನಿ ಗೆಳೆಯರೆ. ನಮ್ದು ಇವತ್ತು ಲಾಸ್ಟ್ ಡೇ, ಆದರೂ ಏನಾರು ಮಾಡ್ಕೊಂಡು ಸಿಟಿ ರೌಂಡ್ ಹೊಡಿಬೇಕು ಅಂತ ಆಟೋ ಬುಕ್ ಮಾಡಿಕೊಂಡು ಆಟೋದಲ್ಲಿ ನಾವು ಬಾಬು ಬಜಾರ್ಗೆ ಹೋಗೋಣ ಅಂತ ಹೊರಟ್ವಿ. ನೋಡಿ, ಇಲ್ಲಿ ಟಮ್ ಟಮ್ ಆಟೋ ಥರ ಇದ್ದಾವೆ. ಇಲ್ಲಿ ಎಷ್ಟು ರಿಸ್ಟ್ರಿಕ್ಟೆಡ್ ಆಗಿ ನಾವು 6-7 ಜನ ಕುಂತಿದ್ದೀವಿ ಗುರು ಒಂದು ಆಟೋದಲ್ಲಿ. ಇಲ್ಲೇ 2 ಕಿಲೋಮೀಟ್ರ್ ಗುರು ಅಂತ ಹೇಳಿ ಕರ್ಕೊಂಡು ಹೋಯ್ತವ್ರೆ. ಈ ಉದಯ್‌ಪುರಲ್ಲಿ ನಾನೊಂದು ಸ್ಪೆಷಾಲಿಟಿ ನೋಡಿದ್ದು ಏನಪ್ಪ ಅಂದರೆ, ಮುಂದೆ ಒಂದು ಕಾಣ್ತಾ ಇದೆ ನೋಡಿ, ಇದೇನು ಆಟೋನು ಟೆಂಪೋನು ದೇವರಾಣೆ ಗೊತ್ತಿಲ್ಲ ಗುರು, ಯಾವ ಕಂಪ್ನಿ ಅಂತ ಇಲ್ಲ, ಎಲ್ಲ ಮಾಡಿಫೈ ಮಾಡಿರೋ ಥರ ಇದೆ ನೋಡಿ. ನಾವು ಒಂದು 5-6 ಜನ ಕುಂತಿದ್ದೀವಿ, ಎಲ್ಲ ಫುಲ್ಲು ಇಕ್ಕಟ್ಟಿನಲ್ಲಿ ಕುಂತಿದ್ದೀವಿ. ಬನ್ನಿ ನಾವು ನೋಡೋಣ ಬಾಬು ಬಜಾರ್ ಯಾವ ಥರ ಇದೆ ಅಂದರೆ, ನಾರ್ಮಲ್ ನಮ್ಮ ಬೆಂಗಳೂರಲ್ಲಿರೋ ರೋಡ್ ಥರ ಇದೆ ಗುರು. ನಮ್ಮ ಎಕ್ಸ್ಪೆಕ್ಟೇಷನ್ ಬಂದು ಚಿಕ್ಕಪೇಟೆ ಥರ ಇರುತ್ತೇನೋ ಅಂತ ಅಂದ್ಕೊಂಡಿದ್ವಿ, ಸ್ಟ್ರೀಟ್ ಮಾರ್ಕೆಟ್ ಅಂತ. ಇಲ್ಲಿ ನೋಡಿದರೆ ಯಾವುದೋ ಒಂದು ರೋಡಿಗೆ ಕರ್ಕೊಂಬಂದುಬಿಟ್ಟು, ಇವತ್ತು ಸಂಡೇ ಬೇರೆ ಅಂತೆ, ಮಾರ್ಕೆಟ್ ಕ್ಲೋಸ್ ಗುರು ಕ್ಲೋಸ್ ಗುರು ಅಂತ ಇವಾಗ ಹೇಳ್ತವ್ರೆ. ನಮಗೇನು ಶಾಪಿಂಗ್ ಮಾಡೋಕ್ಕೆ ಆಗಲಿಲ್ಲ ಗುರುವೇ ಇಲ್ಲಿ. ಆದ್ರೂ ಇರೋದ್ರಲ್ಲಿ ನಾವು ಆ ಅಂಗಡಿ ಈ ಅಂಗಡಿ ಅಂತ ಸುತ್ತಕೊಂಡು, ಒಂದೆರಡು ಮನೆಗೆ ಮೆಟೀರಿಯಲ್ಸ್ ಅದು ಇದು ಅಂತ ತೊಗೊಂಡು ನೋಡ್ತಾ ಇದ್ದೀವಿ. ಇನ್ನೂ ಇಷ್ಟೊಂದು ದೂರ ಬಂದಿದ್ದೀವಿ ಬೆಂಗಳೂರಿಂದ, ಏನು ತಗೋಬೇಕು ಅಂತ ಒಬ್ಬರು ಗೈಡ್ ಮಾಡೋರಿಲ್ಲ, ಒಬ್ರು ಹೇಳೋರಿಲ್ಲ ಗುರು. ನಾರ್ಮಲ್ ಅಂಗಡಿಗಳಿದ್ದಾವೆ ಇಲ್ಲೆಲ್ಲ. ನಮಗೆ ಸ್ಟ್ರೀಟ್ ಮಾರ್ಕೆಟಿಂಗ್ ಆಗಿದ್ದರೆ ಸಖತ್ತಾಗಿರ್ತಿತ್ತು. ಹಂಗೂ ಅಲ್ಲೊಂದು ಇಲ್ಲೊಂದು ಅಂಗಡಿಗಳು ಕಾಣ್ತಾ ಇದ್ದಾವೆ. ಬಟ್ ನೀವು ಉದಯ್‌ಪುರಲ್ಲಿ ಯಾವ ಗಲ್ಲಿಲಿ ನೋಡಿದ್ರು ಸಮೋಸ ಕಚೋರಿಗಂತೂ ಲಾಸ್ ಇಲ್ಲ ಗುರು. ಎಲ್ಲಿ ನೋಡಿದ್ರು 10 ರೂಪಾಯಿಗೆ ಒಂದು ಸಮೋಸ, 10 ರೂಪಾಯಿಗೆ ಒಂದು ಕಚೋರಿ. ಫೈನಲಿ ನಾವು ಅಟ್ಲೀಸ್ಟ್ ಸ್ವೀಟ್ಸ್ ಆರ ತಗೊಂಡೋಗೋಣ ಅಂತ ಜಗದೀಶ್ ಮಿಶ್ರಾ ಭಂಡಾರಕ್ಕೆ ಬಂದ್ವಿ. ಇದು 1964 ನಡೀತಾ ಇದೆಯಂತೆ ಗುರು. ಇಲ್ಲಿ ರಾಜಸ್ಥಾನ್ ಸ್ಪೆಷಲ್ ಎಲ್ಲ ಥರದ ಸ್ವೀಟು ಕಮ್ಮಿ ರೇಟಿಗೆ ಚೆನ್ನಾಗಿ ಒಳ್ಳೆ ಕ್ವಾಲಿಟೀಲಿ ನಮಗೆ ಸಿಕ್ತು. ಹಂಗೆ ಇದೆಲ್ಲ ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನೋಡೋ ಗುರು, ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಉದಯ್‌ಪುರ್ ಡಿಸ್ಟಿಕ್ ಬಸ್ ಸ್ಟ್ಯಾಂಡು ಗುರು. ಇಲ್ಲಂತೂ ಎಷ್ಟು ಬಸ್ಗಳೆಲ್ಲ ಗಲೀಜಾಗಿ ಒಂದೂ ಚೆನ್ನಾಗಿಲ್ಲ ಗುರು, ಬಸ್ ಸ್ಟ್ಯಾಂಡ್ ಸಹ ನೀಟಾಗಿಲ್ಲ. ಆದರೂ ಗುರುವೇ ನೀನೇನಾದರೂ ಹೇಳು, ಇಡೀ ಭಾರತದಲ್ಲೇ ಪ್ರಾಫಿಟಬಲ್ ಆಗಿರೋ ಸಾರಿಗೆ ಸಂಸ್ಥೆ ಅಂದರೆ ರಾಜಸ್ಥಾನದ ಸಾರಿಗೆ ಸಂಸ್ಥೆ ನಂಬರ್ 1 ಪ್ಲೇಸಲ್ಲಿ ಐತೆ ಗುರು ಪ್ರಾಫಿಟಲ್ಲಿ. ನಮ್ಮ KSRTCನೂ ಐತೆ, ಯಾವಾಗಲೂ ಲಾಸು ಗುರು ಅಂತಾರೆ. ಇಷ್ಟೆಲ್ಲ ನೋಡ್ಕೊಂಡು ನಾವು ಉದಯ್‌ಪುರನ ಖಾಲಿ ಮಾಡೋ ಟೈಮು ಬಂದೇ ಬಿಡ್ತು ಗುರುವೇ. ಅದು ಹೆಂಗೆ ಕಳೆದೋಯ್ತೋ ಗೊತ್ತಿಲ್ಲ. 2-3 ದಿನ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಾವು ಕೊನೆಗಿನ್ನೇನು ಮಾಡೋಣ, ಏರ್ಪೋರ್ಟ್ ಕಡೆ ಮುಖ ಮಾಡಿಕೊಂಡು ಹೊರಟೇ ಬಿಟ್ವಿ. ಇನ್ನೂ ನಾವು ಉದಯ್‌ಪುರ ವೀಡಿಯೋಸ್ನ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.